ಬಂದಿದ್ದೇನೆ. ನಾನಿಂದು ಕುಮಾರವ್ಯಾಸರ ಬಗ್ಗೆ ಹೇಳುತ್ತಿದ್ದೇನೆ. ಆತ್ಮತೃಪ್ತಿಗಾಗಿ ಕಾವ್ಯ ಬರೆಯುತ್ತೇನೆಂದು ಹೇಳುವ ಕವಿಗಳಿದ್ದಾರೆ. ವಿದ್ವಾಂಸರ ಗೋಷ್ಠಿಯನ್ನು ಮೆಚ್ಚಿಸಿ ಫಲ ಎನಿಸಿಕೊಳ್ಳಲು ಬರೆದವರಿದ್ದಾರೆ. ಜನ ಬದುಕಲೆಂದು ಬರೆದವರಿದ್ದಾರೆ. ಇವುಗಳಲ್ಲಿ ಯಾವುದಾದರೂ ಒಂದನ್ನು ನಡೆಸಿದರೂ ಅಷ್ಟಕ್ಕೆ ಬರೆದವನ ಬದುಕು ಸಾರ್ಥಕವಾದೀತು. ಹಾಗಿರ್ತಾ ಒಂದು ಕೃತಿ ಮೂರನ್ನು ಒಟ್ಟಾಗಿ ಸಾಧಿಸಿ ಜನ ಅದನ್ನು ತಲೆ ಮೇಲೆ ಹೊತ್ತು ಮೆರೆಸಿದರೆ ಅದನ್ನು ಸೃಷ್ಟಿಸಿದವನ ಪುಣ್ಯಕ್ಕೆ ಏನೆನ್ನಬೇಕು? ಕುಮಾರವ್ಯಾಸರು ಇಂತಹ ಪುಣ್ಯವಂತರು. ಅವರ ಕರ್ನಾಟಕ ಭಾರತ ಕಥಾ ಮಂಜರಿ ಒಂದು ಅದ್ಭುತ ಸೃಷ್ಟಿ. ದೊಡ್ಡ ಪಂಡಿತರಲ್ಲ, ಹಳ್ಳಿಯ ಜನ ಕೂಡ ಇದಕ್ಕೆ ಮರುಳಾದವರಿದ್ದಾರೆ. ನಮ್ಮ ಕಾಲದ ಬಹುದೊಡ್ಡ ಕವಿಯಾದ ಕುವೆಂಪು ಈ ಕೃತಿಯ ಶಕ್ತಿಯನ್ನು ಹೇಳುತ್ತಾ, ಕುಮಾರವ್ಯಾಸರು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು, ಆಕುರು ಭೂಮಿಯು ತೋರುವುದು ಎಂದು ಕೊಂಡಾಡಿದ್ದಾರೆ. ಕುಮಾರವ್ಯಾಸರ ಹೆಸರು ನಾರಾಯಣಪ್ಪ. ಅವರು ಗದುಗಿನ ಸಮೀಪದ ಕೋಳಿವಾಡ ಗ್ರಾಮದ ಶಾನುಭೋಗ ಕುಟುಂಬದವರು. ಗದುಗಿನ ವೀರನಾರಾಯಣ ಸ್ವಾಮಿಯ ಭಕ್ತರು. ವ್ಯಾಸರ ಭಾರತವನ್ನು ಅಪೂರ್ವ ರೀತಿಯಲ್ಲಿ ಪುನಃ ಸೃಷ್ಟಿಸಿದನೆಂದು ಜನಕ್ಕೆ ಕುಮಾರವ್ಯಾಸರೆಂದು ಗೊತ್ತಾಗಿದ್ದಾರೆ. ಅವರ ಭಾರತ ಕುಮಾರವ್ಯಾಸ ಭಾರತವೆಂದು, ಗದುಗಿನ ಭಾರತವೆಂದು ಪ್ರಸಿದ್ಧವಾಗಿದೆ. ಹೀಗೆ ಕುಮಾರವ್ಯಾಸರು ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬ ಮಹಾನ್ ಪುರುಷ ಎಂದರೆ ತಪ್ಪಾಗಲಾರದು. ಧನ್ಯವಾದಗಳು.